ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಾಸ್ಟ್. ಇದು ಬೆಳಬೆಳಿಗ್ಗೆ, ನಾನು ಪ್ರಜ್ವಲ. ರಾತ್ರಿ ಕಳೆದು ಬೆಳಗಾಗೋದ್ರಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗಿದೆ. ಅದರಲ್ಲಿ ಪ್ರಮುಖವಾದದ್ದು, ಮೇಲ್ಮನೆ ಸಮರದಲ್ಲಿ ಗೆಲುವಿನ ಪತಾಕೆಯನ್ನು ಹಾರಿಸೋದಕ್ಕೆ ಮೂರು ಪಕ್ಷಗಳು ಭರ್ಜರಿ ಪ್ರಚಾರವನ್ನು ನಡೆಸ್ತಾ ಇದೆ. ಸ್ಥಳೀಯ ಸಂಸ್ಥೆಗಳ ಸದಸ್ಯರ ಬಳಿ ತೆರಳಿ ಅಭ್ಯರ್ಥಿಗಳು ಮತಯಾಚನೆ ಮಾಡುತ್ತಿದ್ದಾರೆ. ಆದರೆ ಈಗ ಗ್ರಾಮ ಪಂಚಾಯಿತಿ ಸದಸ್ಯರ ಕಣ್ಣಾಮುಚ್ಚಾಲೆ ಆಟಕ್ಕೆ ಪರಿಷತ್ ಕಲಿಗಳು ಕಂಗಾಲಾಗಿದ್ದಾರೆ. ಪರಿಷತ್ ಫೈಟ್ನಲ್ಲಿ ಮಂಡ್ಯ ಸಂಸದೆ ಸುಮಲತಾರ ಬೆಂಬಲಕ್ಕೆ ಕೈ ಕಮಲ ಪೈಪೋಟಿಗಳಿದೆ. ಆದರೆ ಕಾಂಗ್ರೆಸ್ ಮೇಲಿನ ಪ್ರೀತಿ, ಕೇಸರಿ ಮೇಲಿನ ಋಣ ಭಾರ ಸುಮಲತಾ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ತಾನು ತಟಸ್ಥ ಅಂತ ಹೇಳಿಕೊಂಡ್ರು ಬೆಂಬಲಿಗರು ಹಸ್ತ ಲಾಗವ ಮಾಡಿದ್ದಾರೆ. ಪರ್ಸೆಂಟೇಜ್ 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 ಸದ್ಯ ಬೊಮ್ಮಾಯಿ ಸರ್ಕಾರಕ್ಕೆ ಪರ್ಸೆಂಟೇಜ್ ಕಳಂಕ ಮೆತ್ತಿಕೊಂಡಿದೆ. ಗುತ್ತಿಗೆದಾರರು ಮಾಡಿರೋ ಆರೋಪಕ್ಕೆ ಸರ್ಕಾರವನ್ನೇ ವಜಾ ಮಾಡಬೇಕಂತ ಕಾಂಗ್ರೆಸ್ ಆಗ್ರಹಿಸ್ತಾ ಇದೆ. ಈ ಬೆನ್ನಲ್ಲೇ ಪರ್ಸೆಂಟೇಜ್ ತನಿಖೆಗೆ ಆದೇಶವೂ ಹೊರಬಿದ್ದಿದೆ. ಆಂಧ್ರಪ್ರದೇಶವನ್ನ ಬಿಟ್ಟು ಬಿಡದೆ ಕಾಡಿದ ವರುಣ ಇದೀಗ ತಮಿಳುನಾಡಿಗೆ ಮತ್ತೆ ಎಂಟ್ರಿ ಕೊಟ್ಟಿದ್ದಾನೆ. ಮೊದಲ ಹೊಡೆತಕ್ಕೆ ನಲುಗಿ ಹೋಗಿದ್ದ ದ್ರಾವಿಡ ನಾಡಲ್ಲಿ ಪ್ರಳಯವನ್ನೇ ಸೃಷ್ಟಿ ಮಾಡುತ್ತಿದ್ದಾನೆ. ಈಗಾಗಲೇ ಜಲಾಸುರನ ಆರ್ಭಟಕ್ಕೆ ಐದು ಮಂದಿ ಅಸುನೀಗಿದ್ದಾರೆ. ಟೊಮ್ಯಾಟೊ ರೇಟ್ ಕೇಳಂಗಿಲ್ಲ, ಟೊಮ್ಯಾಟೊ ಸಾಂಬಾರ್ ಮಾಡಂಗಿಲ್ಲ. ಯಾಕಂದ್ರೆ ಶತಕ ಬಾರಿಸಿರೋ ಇದರ ದರಕ್ಕೆ ಜನಸಾಮಾನ್ಯರು ಬೆಚ್ಚಿ ಬಿದ್ದಿದ್ದಾರೆ. ಇದೀಗ ಡಿಸೆಂಬರ್ ಮೊದಲ ವಾರದಲ್ಲಿ ಟೊಮ್ಯಾಟೊ ಬೆಲೆ ತಗ್ಗಲಿದೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ನ್ಯೂಸ್ ಫಸ್ಟ್ ಪ್ರತಿಕ್ಷಣ ನಿಮ್ಮೊಂದಿಗೆ.